ಕನಕಧಾರಾ ಸ್ತೋತ್ರಂ. ಶ್ರುತ್ಯೈ ನಮೋಸ್ತು ಶುಭಕರ್ಮಫಲಪ್ರಸೂತ್ಯೈ, ರತ್ಯೈ ನಮೋಸ್ತು ರಮಣೀಯ ಗುಣಾರ್ಣವಾಯೈ, ಶಕ್ತ್ಯೈ ನಮೋಸ್ತು ಶತಪತ್ರ ನಿಕೇತನಾಯೈ, ಪುಷ್ಟ್ಯೈ ನಮೋಸ್ತು ಪುರುಷೋತ್ತಮ ವಲ್ಲಭಾಯೈ. ಇದರ ಅರ್ಥ: ಶುಭ ಕರ್ಮಫಲವನ್ನು ಕೊಡುವ ಶ್ರುತಿ ರೂಪಳಾದ ದೇವಿಗೆ ನಮಸ್ಕಾರ. ರಮಣೀಯ ಗುಣಗಳಿಗೆ ಸಮುದ್ರದಂತಿರುವ ರತಿಗೆ ನಮಸ್ಕಾರ. ಶತದಳ ಪದ್ಮವನ್ನೇ ಆಲಯವನ್ನಾಗಿ ಹೊಂದಿರುವ ಶಕ್ತಿಗೆ ನಮಸ್ಕಾರ. ಪುರುಷೋತ್ತಮನ ವಲ್ಲಭೆಯಾದ ಪುಷ್ಪಿದೇವಿಗೆ ನಮಸ್ಕಾರ. ನಮೋಸ್ತು ನಾಲೀಕ ನಿಭಾನನಾಯೈ, ನಮೋಸ್ತು ದುಗ್ಧೋದಧಿ ಜನ್ಮಭೂಮ್ಯೈ, ನಮೋಸ್ತು ಸೋಮಾಮೃತ ಸೋದರಾಯೈ, ನಮೋಸ್ತು ನಾರಾಯಣ ವಲ್ಲಭಾಯೈ. ಇದರ ಅರ್ಥ: ಕಮಲದಂತೆ ಮುಖ ಉಳ್ಳವಳಿಗೆ ನಮಸ್ಕಾರ. ಕ್ಷೀರಸಾಗರದಲ್ಲಿ ಜನಿಸಿದ ದೇವಿಗೆ ನಮಸ್ಕಾರ. ಚಂದ್ರನಿಗೂ ಅಮೃತಕ್ಕೂ ಸೋದರಿಯಾದವಳಿಗೆ ನಮಸ್ಕಾರ. ಶ್ರೀಮನ್ನಾರಾಯಣನ ಪ್ರಿಯ ಪತ್ನಿಗೆ ನಮಸ್ಕಾರ. ನಮೋಸ್ತು ಹೇಮಾಂಬುಜ ಪೀಠಿಕಾಯೈ, ನಮೋಸ್ತು ಭೂಮಂಡಲ ನಾಯಿಕಾಯೈ, ನಮೋಸ್ತು ದೇವಾದಿದಯಾಪರಾಯೈ, ನಮೋಸ್ತು ಶಾರ್ಘಾಯುಧ ವಲ್ಲಭಾಯೈ. ಇದರ ಅರ್ಥ: ಬಂಗಾರದ ಕಮಲದ ಮೇಲೆ ಆಸೀನಳಾಗಿ ಭೂಮಂಡಲದ ನಾಯಕಿ, ಎಲ್ಲ ದೇವತೆಗಳ ಮೇಲೂ ದಯೆಯನ್ನು ಹೊಂದಿರುವ ತಾಯಿ ಲಕ್ಷ್ಮಿಗೆ, ಶರಾಂಗಾಯುಧವನ್ನು ಹೊಂದಿರುವ ಶ್ರೀಹರಿಯ ಪ್ರಿಯೆಯಾಗಿರುವ ಆ ಮಹಾಲಕ್ಷ್ಮಿಗೆ ನನ್ನ ವಂದನೆಗಳು. ನಮೋಸ್ತು ದೇವ್ಯೈ ಭೃಗುನಂದನಾಯೈ, ನಮೋಸ್ತು ವಿಷ್ಣೋರುರಸಿಸ್ಥಿತಾಯೈ, ನಮೋಸ್ತು ಲಕ್ಷ್ಮ್ಯೈ ಕಮಲಾಲಯಾಯೈ, ನಮೋಸ್ತು ದಾಮೋದರ ವಲ್ಲಭಾಯೈ. ಇದರ ಅರ್ಥ: ಭೃಗು ಮುನಿಯ ಪುತ್ರಿಯಾದ ದೇವಿಗೆ, ವಿಷ್ಣುವಿನ ಹೃದಯದಲ್ಲಿ ನೆಲೆಸಿರುವವಳಿಗೆ, ಕಮಲದಲ್ಲಿ ವಾಸ ಮಾಡುವ ಲಕ್ಷ್ಮಿಗೆ, ದಾಮೋದರನ ಪ್ರಿಯೆ ಆದ ದೇವಿಗೆ ನನ್ನ ನಮನಗಳು. ನಮೋಸ್ತು ಕಾಂತ್ಯೈ ಕಮಲೇಕ್ಷಣಾಯೈ, ನಮೋಸ್ತು ಭೂತ್ಯೈ ಭುವನ ಪ್ರಸೂತ್ಯೈ, ನಮೋಸ್ತು ದೇವಾದಿಭಿರರ್ಚಿತಾಯೈ, ನಮೋಸ್ತು ನಂದಾತ್ಮಜ ವಲ್ಲಭಾಯೈ. ಇದರ ಅರ್ಥ: ಕಾಂತಿಯುಳ್ಳವಳಾದ ಕಮಲದಂತೆ ಸುಂದರ ಕಣ್ಣುಗಳುಳ್ಳ, ಐಶ್ವರ್ಯವನ್ನ ನೀಡುವವಳು, ಜಗತ್ತನ್ನು ಸೃಷ್ಟಿಸುವ ಶಕ್ತಿಯಾಗಿರುವ, ದೇವತೆಗಳಿಗೂ ಆರಾಧ್ಯವಾಗಿರುವ ನಂದನಂದನ ಶ್ರೀಕೃಷ್ಣನ ಪ್ರಿಯೆಯಾಗಿರುವ ಶ್ರೀ ಮಹಾಲಕ್ಷ್ಮಿಗೆ ನಾನು ನಮಸ್ಕರಿಸುತ್ತೇನೆ.